ಈಗ ಪಾರ್ಟಿ ಮಾಡಕ್ಕೆ ನಾನು ನಿಮಗೆ ಸಾಮಾನು ತರಕ್ಕೆ ಹೇಳಿದ್ದೆ ಅಲ್ಲ, ಎಲ್ಲಿದೆ ಅದು? ಎಲ್ಲ ಸಾಮಾನು ತಂದಿದ್ದೀನಿ, ಅದು ಅಲ್ಲಿ ಒಳಗಿಟ್ಟಿದ್ದೀನಿ. ಓಹೋ, ಒಳಗಿಟ್ಟಿದ್ಯಾ? ಹಂಗಂದ್ರೆ ಅದು ಅಲ್ಲೇ ಒಳಗೇನೆ ಇರ್ಲಿ. ಒಂದ್ ಕೆಲಸ ಮಾಡಿ, ಒಂದ್ ಎರಡು ಊದ್ಬತ್ತಿ ಹಚ್ಚಿ ಪೂಜೆ ಮಾಡಿ. ಏ, ಒಳಗಿಟ್ಟಿದ್ಯಾ ಅಂತೆ, ಹೋಗಿ ತಗೊಂಡ್ ಬಾರೋ. ಹ್ಮ್, ತಕೋ. ಏನೆಲ್ಲ ತಂದಿದ್ದೀಯಾ? ಏನೆಲ್ಲ ತಂದಿದ್ದೀನಿ ಗೊತ್ತಾ? 1 ಕೆಜಿ ಚಿಕನ್, 1 ಕೆಜಿ ಕೋಳಿ, 1 ಕೆಜಿ ಕುಕ್ಕಡಿ, 1 ಕೆಜಿ ಮುರ್ಗಿ, 1 ಕೆಜಿ ನೀರುಳ್ಳಿ, 1 ಕೆಜಿ ಪ್ಯಾಸ್, 1 ಕೆಜಿ ಕಾಂದ, 1 ಕೆಜಿ ಆನಿಯನ್, ಆಮೇಲೆ 100 ಗ್ರಾಮ್ ಹಸಿಮೆಣಸು, 100 ಗ್ರಾಮ್ ಮಿರ್ಚಿ, 100 ಗ್ರಾಮ್ ಚಿಲ್ಲಿ, 100 ಗ್ರಾಮ್ ಹರಿಮಿರ್ಚಿ, ಇಷ್ಟು ತಂದಿದ್ದೀನಿ. ಆಮೇಲೆ 1 ಕೆಜಿ ಟಮಾಟೋ, 1 ಕೆಜಿ ಟಮಾಟೆ, 1 ಕೆಜಿ ಟಮಾಟೆ ಹಣ್ಣು. ಸಾಕು ಭೋಂದಿ, ನನ್ ಮಗನೇ, ನಂಗೇನ್ ಗೊತ್ತಾಗಲ್ಲ ಅಂತಾನ? ಎಲ್ಲ ಬೇರೆ ಬೇರೆ ಭಾಷೆದಲ್ಲಿ ಹೇಳ್ತಾ ಇದೆಯಲ್ಲ. ನಮ್ಗೇನ್ ಅರ್ಥ ಆಗಲ್ಲ ಅಂತಾನ? ಎಲ್ಲ ಬೇರೆ ಬೇರೆ ಭಾಷೆದಲ್ಲಿ ಹೇಳ್ತಾ ಇದೆಯಲ್ಲ. ನೀನು ಒಂದ್ ಕೆಲಸ ಮಾಡಿ, ಹಿಂಗ್ ಹೇಳು, ನಮ್ಗೆ ಅರ್ಥ ಆಗಲ್ಲ. ನೀನ್ ಹಿಂಗ್ ಹೇಳು, ಕೋಪದಲ್ಲಿದ್ದಾನೆ. ಹ್ಮ್, ಸರಿ ಸರಿ, ಈಗ ನಾನೇ ಹಾಕ್ತೀನಿ ಅತ್ಲಾಗಿ. ಹ್ಮ್, ಹಿಂಗ್ ಬರ್ಬೇಕು ಲೈನ್ ಮೇಲೆ. ಇದು ಬೆಂಕಿ ಹಿಡ್ದಿದ್ದು ಬೆಂಕಿ ತಾಕ್ತಾನೆ ಇಲ್ಲ. ಪ್ರಮೋದ, ಚೂರ್ ಮಾಡು, ಸಾಕೈತ್ ನಂಗೆ. ಪ್ರಮೋದ, ಚೂರ್ ನೀನು ಮಾಡು. ಏ ಪ್ರಮೋದ, ಪ್ಲೀಸ್ ಕಣು, ಒಂಚೂರು ಬೆಂಕಿ ಹಾಕು. ನನಗೆ ಇದು ಅಡುಗೆ ಮಾಡೋದೆಲ್ಲ ಬರಲ್ಲ ಕಣು. ಬೆಂಕಿ ಹಾಕೋದಂದ್ರೆ ನನಗೆ ಬರೋದೇ ಇಲ್ಲ ಇದೆಲ್ಲ. ನನಗೆ ಒಂಚೂರು ಹಾಕು ಪ್ರಮೋದ, ಪ್ಲೀಸ್ ಕಣು. ಹ್ಯಾ, ಸಾಯಿಲಿ ಅತ್ಲಾಗೆ ಹಾಕ್ತೀನಿ. ಹೆಂಗಿತ್ತು ನಂದು ಐಡಿಯಾ? ಒಂಚೂರು ಆಕ್ಟಿಂಗ್ ಮಾಡಿದೆ ಅಷ್ಟೇ. ಈಗ ಹೆಂಗ್ ಬಗ್ಗಿ ಹಾಕ್ತಿದ್ದಾನೆ ನೋಡಿ, ಇಮೋಷನಲಿ ಬ್ಲ್ಯಾಕ್ ಮೇಲ್ ಮಾಡಿದೆ ಅವನಿಗೆ. ಹೆಂಗ್ ಹಾಕ್ತಿದ್ದಾನೆ ನೋಡಿ. ಬೆಂಕಿ ಬೆಂಕಿ ಬೇಗ ಅಗು, ಬೆಂಕಿ ಬೆಂಕಿ ಬೇಗ ಹತ್ತು ಹತ್ತು ಹತ್ತು, ಬೆಂಕಿ ಬಕ ಬಕ, ಬೆಂಕಿ ಬೆಂಕಿ ಬೇಗ ಅಗು. ಏ ಬೆಂಕಿ, ಬೇಗ ಆಗ್ತೇ ಇಲ್ಲ ಈಗ, ಇಲ್ಲಾಂದ್ರೆ ನೀರ್ ಹಾಕ್ತೀನಿ ನೋಡೆ. ಬೆಂಕಿ ಬೇಗ ಆಗು, ಬೆಂಕಿ ಬೆಂಕಿ ಬೇಗ ಅಗು, ಬೆಂಕಿ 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 ಬೇಗ ಆಗು. ಎಂತ ನೀರ್ ಹಾಕ್ತೀಯಾ? ನೀರ್ ಹಾಕಿದ್ರೆ ಬೆಂಕಿ ಹೋಗತ್ ಕಣು. ಏ ನೋಡೆ ನೋಡಿಲ್ಲಿ, ನನ್ಗೆ ಹೆದರ್ಕೊಂಡೆ ಹೆಂಗ್ ಬೆಂಕಿ ಆಗ್ತಾ ಇದೆ. ಭಗ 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 ಬೆಂಕಿ ಆಗ್ತಾ ಇದೆ ನೋಡಿಲ್ಲಿ, ಹೆಂಗ್ ಬೆಂಕಿ ಆಯ್ತು. ಹ್ಮ್, ಬೆಂಕಿ ಆಯ್ತೇನ್ರು? ಹಾ, ವೆರಿ ಗುಡ್, ಶಬಾಷ್, ಒಳ್ಳೆ ಬೆಂಕಿ ಮಾಡಿದೀರಾ. ಈಗ ಪಟ ಪಟ ಒಳ್ಳೆ ಬಿರಿಯಾನಿ ರೆಡಿ ಮಾಡೋಣ, ಬನ್ನಿ. ರಮೇಶ, ಬೆಂಕಿ ಆಯ್ತು ಹೌದು, ಆದ್ರೆ ನಮ್ಗೆ ಬಿರಿಯಾನಿ ಮಾಡಕ್ ಬರಲ್ಲ. ನೀನ್ ಟೆನ್ಷನ್ ಯಾಕೆ ತಗೊಳ್ತೀಯಾ? ನಾನ್ ಇದೀನಿ ಅಲ್ಲ, ನಂಗೆ ಬರುತ್ತೆ, ನಂಗೆ ಎಲ್ಲದು ಬರುತ್ತೆ. ಬಾ, ತೋರ್ಸ್ತೀನಿ ನಿಂಗೆ ಬಿರಿಯಾನಿ ಹೆಂಗ್ ಮಾಡೋದು ಅಂತ. ಹೆಂಗ್ ಮಾಡೋದು? ಫಸ್ಟ್ ಏನ್ ಹಾಕ್ಬೇಕು? ಫಸ್ಟ್ ಎಣ್ಣೆ ಹಾಕೋದು. ತಗೋ, ಎಣ್ಣೆ ಹಾಕ್ದೆ. ಈಗ ಗರಂ ಮಸಾಲ, ಹಸಿಮೆಣಸು, ನೀರುಳ್ಳಿ ಎಲ್ಲ ಹಾಕಿ ಒಳ್ಳೆ ಬೇಯಿಸೋದು. ತಗೋ, ಇದೆಲ್ಲ ಹಾಕ್ತೀನಿ. ಹ್ಮ್, ರಮೇಶ, ನೀರುಳ್ಳಿ ಕಪ್ಪಾಯ್ತಲ್ಲ, ಒಳ್ಳೆ
ಟಮಾಟೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಮಸಾಲ ಹಾಕಿ ಒಳ್ಳೆ ಬೇಯಿಸ್ತೀನಿ ನೋಡು. ಇದು ರೆಡಿ ಆಯ್ತು. ಈಗ ಇದರಲ್ಲಿ ಚಿಕನ್ ಹಾಕ್ತೀನಿ. ಓಹೋ, ಚಿಕನ್ ಹಾಕಿ ಎಲ್ಲ ರೆಡಿ ಆಯ್ತು ನೋಡು. ಈಗ ನೀರು ಹಾಕ್ತೀನಿ. ನೀರು ಹಾಕಿ ಇದು ಗದ್ದ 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 ಬರ್ತಾ ಇದೆ ನೋಡು. ಈಗ ಒಳ್ಳೆ ಅಕ್ಕಿ ಹಾಕಿ ದಮ್ ಕೊಡೋದು ಅಷ್ಟೇ ನೋಡು. ಈಗ ನಿಂದು ಬಿರಿಯಾನಿ ರೆಡಿ ಆಗುತ್ತೆ ಒಂದ್ ನಿಮಿಷದಲ್ಲಿ. ಏನು, ಬರೀ ಒಂದ್ ನಿಮಿಷ ಬೇಯಿಸದ ಅಷ್ಟೇನಾ? ಏ ಬರಿ ತಮಾಷೆ ಮಾಡಿಕೊಳ್ಳೋ, ಒಂದ್ ನಿಮಿಷದಲ್ಲಿ ರೆಡಿ ಆಗುತ್ತೆ ಅಂತ ಅದು ಎರಡ್ ನಿಮಿಷದಲ್ಲಿ ಮ್ಯಾಗಿನೂ ರೆಡಿ ಆಗಲ್ಲ. ಇದು ಬಿರಿಯಾನಿ, ಇದು ಹೆಂಗ್ ರೆಡಿ ಆಗತ್ತೆ? ಆಹಾ ರಮೇಶ, ಒಳ್ಳೆ ಘಮ ಘಮ ಬರ್ತಿದೆ, ಈಗ ತಕೊಂಡ್ ತಿನ್ನೋಣ ಅಂತ ಅನ್ಸ್ತಿದೆ. ಹೂ ತಮಣಿ, ಈಗ ತಿನ್ನೋದೆ, ಬಿರಿಯಾನಿ ರೆಡಿ ಆಯ್ತು, ಬನ್ನಿ ಕುತ್ಕೊಳ್ಳಿ ತಿನ್ನೋಣ. ಆಹಾಹಾ ರಮೇಶ, ಬಿರಿಯಾನಿ ನೋಡಕ್ಕೆ ತುಂಬಾ ಚೆನ್ನಾಗ್ ಕಾಣಿಸ್ತಾ ಇದೆ. ಹೌದು ರಮೇಶ, ಏನ್ ಪರಿಮಳ, ಆಹಾ ಎಂತ ಘಮ ಘಮ. ಈಗ ತಿನ್ ನೋಡ್ತೀನಿ. ಆಹಾ ತುಂಬಾ ಟೇಸ್ಟ್ ಆಗಿದೆ ರಮೇಶ, ನೂರಕ್ಕೆ ನೂರ್ ಮಾರ್ಕ್ಸ್. ತುಂಬಾ ಚೆನ್ನಾಗಿದೆ. ಚಿಕನ್ ಅಷ್ಟೇ ತುಂಬಾ ಟೇಸ್ಟ್ ಆಗಿದೆ. ರಮೇಶ ನಿನ್ ಕೈಯಲ್ಲಿ ಜಾದು ಇದೆ, ನಿನ್ ಕೈ ಕತ್ತರಿಸ್ಬೇಕು, ಅಷ್ಟು ಟೇಸ್ಟ್ ಮಾಡಿದೀಯಾ. ಫ್ರೆಂಡ್ಸ್, ಇವತ್ ನಾವು ಚಿಕನ್ ಬಿರಿಯಾನಿ ಪಾರ್ಟಿ ಮಾಡಿದೀವಿ. ನೀವು ಮಕ್ಳು ಮಕ್ಳು ಸೇರಿ ಹೀಗೆ ಏನಾದ್ರು ಪಾರ್ಟಿ ಮಾಡಿದ್ದೀರಾ? ಮಾಡಿದ್ರೆ ನಮ್ಗೆ ಕಮೆಂಟ್ ಮಾಡಿ ತಿಳಿಸಿ ಆಯ್ತಾ? ಫ್ರೆಂಡ್ಸ್ ನಮ್ದು ಬಿರಿಯಾನಿ ಹೇಗಾಗಿದೆ ನಮ್ಗೆ ಕಮೆಂಟ್ ಮಾಡಿ ಹೇಳಿ ಆಯ್ತಾ? ಫ್ರೆಂಡ್ಸ್ ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಮತ್ತೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಒಂದು ಗಂಟೆ ಬರುತ್ತೆ ಅದನ್ನು ಒತ್ತಿ. ನೀವು ಇದರಿಂದ ಮೊದಲ ಪಾರ್ಟ್ ನೋಡಿಲ್ಲ ಅಂದ್ರೆ ಹೋಗಿ ನೋಡಿ ಫ್ರೆಂಡ್ಸ್, ಅದರ ಲಿಂಕ್ ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೀವಿ. ಮತ್ತೆ ನಮ್ಮ ವಾಟ್ಸ್ಆಪ್ ಗ್ರೂಪ್ ಕೂಡ ಇದೆ, ಅದರ ಲಿಂಕ್ ಕೂಡ ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೀವಿ. ಈಗ ಸ್ಕ್ರೀನ್ ಮೇಲೆ ಒಂದು ವಿಡಿಯೋ ಬರ್ತಿದೆ, ಅದನ್ನು ನೋಡಿ.